ತಿರವಲ್ಲು ಭವಕ ಬ್ರಹ್ಮೆ ನಿನ್ನ ಯಾಕ ಬದುಕ ಬ್ರಹ್ಮೆ ನಿನ್ನ ಯಾಕ ಯಾರ ಹಂಗ ಯಾರ ಸಂಗ ಬ್ಯಾಡೋ ಎಷ್ಟ್ಯಾಕೋ ಅಭಿಮಾನ ಸುಖ ಇಲ್ಲೋ ಏನೇನ ಯಾರ ಹಂಗ ಯಾರ ಸಂಗ ಬ್ಯಾಡೋ ಎಷ್ಟ್ಯಾಕೋ ಅಭಿಮಾನ ಸುಖ ಇಲ್ಲೋ ಏನೇನ ವರ್ಷದ ಕಡೆಗೆ ಬಂಗಾರದೇತರ ಮಾಡುವುದೇನು ಇಲ್ಲ ಇದಕ್ಕ ಭೂಷಣ ಗುರುಲಿಂಗ ಜೋಗಿ ಜಂಗ ಮರ ಒಲಿಗೊಂಡೋಡಿ ಅಡಿಗೆ ಮಾಡಿ ಪಡಿ ಸಾಧನ ಗುರುವಿನ ಗುಳ ಕಟ್ಟುಗೋರು ಮಳ ಹರಿದಾಡು ಮನಸ್ಸಿಗೆ ಹರಿಬೇಡ ಬ್ಯಾಡ ದೇಹ ಮಾಡು ಹಣ ಮಾಡಿ ಶಿವ ಧ್ಯಾನ ಓಡ್ಯಾಡು ಮನಸ್ಸಿಗೆ ಹರಿಬೇಡ ಬ್ಯಾಡ ದೇಹ ಮಾಡು ಹಣ ಮಾಡಿ ಗುರು ಧ್ಯಾನ ಶಿವ ಧ್ಯಾನ ಶಿವ ಧ್ಯಾನ ದುಷ್ಟರ ಸಂಗ ಮಾಡಿ ದುರ್ಬುದ್ಧಿ ಯಾಕೋ ಮೊದಲು ಹೇಳಿದ ಸಂಘ ಮಾಡಬೇಕ್ರೆ ಎಂತವ್ರ ಸಂಘ ಮಾಡಬೇಕು ತಿಳ್ಕೊಂಡ ಸಂಘ ಮಾಡ್ರಿ ಹೌದಿಲ್ಲ ಮೊದಲು ಸಂಘ ಎಂತವ್ರು ಮಾಡ್ಬೇಕು ಅದನ್ನ ತಿಳ್ಕೊಬೇಕ ದುಷ್ಟರ ಸಂಘ ಮಾಡಿ ದುರ್ಬುದ್ಧಿ ಯಾಕೋ ಶ್ರೇಷ್ಠ ಮಾನವ ಜನ್ಮ ಮಾಡಕೋರಿ ಪಾವನ ಅರುವೆ ಆತ್ಮಲಿಂಗ ಗುರುವಾಗಿ ತಿಳ್ಕೋಬೇಕು ಅವನಿಗೆ ಇರುತ್ತದ ಅಂತ ಕರುಣ ಆಗಿದಿ ಮುದಕ ಮಾಡಬ್ಯಾಡ ಮೂರ್ಖ ಆಗಿದಿ ಮುದಕ ಮಾಡಬ್ಯಾಡ ಮೂರ್ಖ ಎಂದು ತಿರುಗಿ
ಕಳಿ ಬ್ಯಾಡ ದಿನಮಾನ ಹೋಗಿ ಹಿಡಿ ಗುರು ಚರಣ ತಿಂದು ತಿರುಗಾಡಿ ಹಾದ್ಯಾಗ ಕಳಿ ಬ್ಯಾಡ ದಿನಮಾನ ಹೋಗಿ ಹಿಡಿ ಗುರು ಚರಣ ಸುಳ್ಳಿನ ಸಂಸಾರ ಸರಳೆಲ್ಲ ತಮ್ಮ ಸುಳ್ಳಿನ ಸಂಸಾರ ತಮ್ಮ ಸ್ವರಗಿ ಸೋತು ಸಂಕಟಾಗಿ ಸತ್ತು ಎಷ್ಟೋ ಜನ ಎಲ್ಲ ಲಿಂಗ ಯಾರುವಾಗಿ ಹೇಳಿದ ಕ್ಷಣಿಕ ಸುಖ ಅವಸರ್ಲೆ ತಿನ್ನ ಬ್ಯಾಡೊನ್ನಿ ಅನ್ನ ಏ ಶುದ್ಧಲಿಂಗನ ಶಿಷ್ಯ ಆಗಿ ಪಡೆದ ದೀಕ್ಷಾ ಶಿಷ್ಯ ಆಗಿ ಪಡೆದ ದೀಕ್ಷಾ ಉಗಳ ಕೋಡ ಮುಕ್ತಿ ಧಾಮಾಗ್ಯದ ಉಳ್ಳಕೊಂಡ ಸ್ಥಾನ ಇರು ಜಗ ಸ್ಮಶಾನ ಏ ಮುಗಳ ಕೋಡ ಮುಕ್ತಿ ಧಾಮಾಗ್ಯದ ಉಳ್ಳಕೊಂಡ ಸ್ಥಾನ ಇರು ಜಗ ಸ್ಮಶಾನ ಹಾಲು ಮತದಾಗ ಹುಟ್ಟಿದ ಬಾಗಲಕೋಟೆ ನಾಡ್ಯನ ಭಕ್ತರ ಭಗವಾನ ಸಂಸಾರ ತರದ ಪತ್ಲೆ ತಿರುಗುತ್ತಿದ್ದ ಲಡ್ಡು ಹಲೋ ಅಲ್ಲಿ ಕಾಕ ಹೇಳಕತ್ತದ ಲಡ್ಡು ಮುತ್ಯಾಗ ಹೊಚ್ಚಂತ ಮಾಡ್ಯಾರ ಅಪಮಾನ ನೀ ಅರುಗಡಿ ಕುರುಕುನ ಹಿಡಿ ಅರುಗಡಿ ಕುರುಕುನ ಹಿಡಿ ಲಡ್ಡು ಬೀಸಿ ಮಳೆ ಕರ್ದ ಮನ್ನಗ ಬೆನ್ನೆ ತೆಗೆದು ಸತ್ಯ ಶರಣ ಕಳ್ಳದನ್ನು ಪಂಜಿತನ ಏ ಲಡ್ಡು ಬೀಸಿ ಮಳಿ ಕರ್ದ ಮನ್ನಗ ಬೆನ್ನೆ ತೆಗೆದು ಸತ್ಯ ಶರಣ ಕಳ್ಳದನ್ನು ಪಂಜಿತನ ಶಿವಜನ
ಆಗಿ ಜನನ ಕರ್ಮ ಕಳಲು ಕಾಡಗತ್ತಲರಿ ನೀರಿನ ಜ್ಯೋತಿ ಉರ್ಷನು ದಾನ ದಾನ ಸದಾನಂದ ಭಕ್ತ ಭಾಗ್ಯದ ಭಗವಂತ ಏ ಕಲ್ಯಾಣ ಆಕಳಲ್ಲಿ ಹಾಲ ಕರೆವನು ಹಿಡಿಕೋಣ ಭಕ್ತರಿಗೆ ಕುಡಿಶಾನ ಏ ಕಲ್ಲಿನ ಆಕಳಲ್ಲಿ ಹಾಲ ಕರೆವನು ಹಿಡಿಕೋಣ ಆ ಭಕ್ತರಿಗೆ ಕುಡಿಶಾನ ನಾಡ ಮ್ಯಾಲ ಅಡಕಿನ ಹೆಸರಾಯ್ತು ಆ ಆ ಆ ಸತ್ತ ಹೊಕ್ಕರವ್ರು ಹಿಂಗ್ ಹೊಡೆದ್ರಂದ್ರೆ ನಾಡ ಮ್ಯಾಲ ಹಾಡಿಕೆಗೆ ಎದುರಾಯ್ತು ಸಿರಕ್ಕ ನೊಳ್ಳಿ ಹೋರಾಗ ನೆನದಾನ ವೀರಣ ಹನುಮನ ತನದಿಂದ ತಂದೆ ವೀರ ಶುದ್ಧಗ ಹನಿ ಹಚ್ಚಿ ಮನಿತೇನೆ ಪ್ರತಿದಿನ ಏ ಸಾಹಿತ್ಯ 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 ರಚನ ಸೌಮ್ಯ ತಡ್ಕವನ ಸಾಹಿತ್ಯ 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 ರಚನ ಸೌಮ್ಯ ಪ್ರಕರಣ ಏ ಸಾಹಿತ್ಯ ಸೌಕರ್ತಿ ಅಂತ ಕರೆದರು ನಾಡ ಜನರಿಗೆ ನನ್ನ ನಮನ ಏ ಸಾಹಿತ್ಯ ಸೌಕರ್ತಿ ಅಂತ ಕರೆದರು ನಾಡ ಆ ಜನರಿಗೆ ನನ್ನ ನಮನ ನಾಡ ಮ್ಯಾಲ ಅಡಿಕೆಗೆ ಹಸುರಾಯ್ತು ಹೌದಾ ಇಲ್ಲಿ ತಮ್ಮ ಕೊನೆಯದಾಗ ಒಂದು ಮಾತು ಹೇಳುದದ ಆ ನಮ್ಮ ಕಾಕ ಕೇಳಕತ್ತಿದ್ದ ಏನತ್ರಿ ಅಮಾಗುಷಿದ ಎಲ್ಲಿ ಹುಟ್ಟಿದ ಅಂತ ಅವ್ರು ಹೇಳ್ಯಾರ ಹೌದಾ ಬೀರ ದೇವ್ರು ಎಲ್ಲಿ ಹುಟ್ಟಿದ ಅಂತ ಅವ್ರು ಕೇಳಕತ್ತಾರ ಕೇಳಕತ್ತಾರಿ ಹೇಳುದದ ಮಾತ ಹೌದಾ ಆ ನಾರಾಯಣಗೌಡ ತಂಗಿ ಸೂರಮ್ಮದೇವಿ ಹೌದಾ ಸೂರಮ್ಮದೇವಿಯ ಗಂಡ ಭರಮದೇವರ ಹೌದಾ ಸೂರಮ್ಮದೇವಿಗೆ ನಿಂದೆದ ಮಾತು ಮಾತಾಡಿದ್ರು ಮಾತಾಡಾರಿಪ್ಪ ಆದ್ರೆ ಹಿಂದಿನ ಕತ್ತಿನ ಬಹಳ ಅದ ಹೌದು ಯಾಕಪ್ಪ ಅಂದ್ರ ನಾರಾಯಣಗೌಡ ಕಾಶಿ ಯಾತ್ರೆಗೆ ಹೋಗುವಂತ ಸಂದರ್ಭದೊಳಗ ಭರಮದೇವರನ್ನ ಶಿವನ ಪೂಜೆಗೆ ಇಟ್ಟು ಹೋಗಿದ್ದ ಹೌದಾ ಶಿವನ ಪೂಜೆ ಹೇಳಿ ಹೋಗಿದ್ದ ಯಾಕೆ ಕತ್ತಿ ಹೇಳ್ಕೊತ ಕೂತ್ರ ಟೈಮ್ ಬಾಳ ಆಗತ್ತದ ಸ್ವಲ್ಪ ಮಾತು ನೆನಪಿಗೆ ತರ್ಲಿಕತ್ತಿನ ಅಷ್ಟೇ ಸ್ವಲ್ಪ ಹೇಳುದಷ್ಟೇ ಆ ಯಾಕಪ್ಪ ನಾರಾಯಣಗೌಡ ಬಂದ ಕಾಶಿಯಿಂದ ಬಂದು ಗುರುವಿನ ಪೂಜೆ ಯಾಕಪ್ಪ ಅಂದ್ರ ಭರಮದೇವರು ಮಾಡೋ ಪೂಜೆ ಬಹಳ ಮನಸ್ಸಿಗೆ ಬಂದಿತ್ತು ಪರಮಾತ್ಮಗ ಹಂಗಾರ ಮಾಡಿ ಅವ್ನು ಪೂಜೆ ಬಿಡಿಸ್ಬೇಕಂತ ತಿಳ್ಕೊಂಡ ತಿಳ್ಕೊಂಡು ಕಾಶಿಯಿಂದ 3 ಮಾತು ತಂದಿನಂತೇಳಿ 3 ಮಾತು ಸುಳ್ಳು ಹೇಳಿದ ಹೌದು ಭರಮದೇವರಿಗೆ ಪೂಜೆ ಬಿಡಿಸಿದ ಹೌದು ಭರಮದೇವರ ಮನೆಗೆ ಬಂದು ಮಾರಿ ಸಪ್ಪಗೆ ಮಾಡ್ಕೊಂಡು ಕೂತಾಗ ಸೂರಮ್ಮದೇವಿ ಕೇಳಿದ್ರು ಏನತ್ರಿ ಕಟ್ಟಿದೇವ ಹಾ ದಿನ ಪೂಜೆ ಮಾಡಿ ನಕ್ಕೊತ್ತ ಮನೆಗೆ ಬರ್ತಿದ್ರು ಇವತ್ತ್ಯಾಕ ಮಾರಿ ಸಪ್ಪಗೆ ಮಾಡ್ಕೊಂಡು ಬಂದಿರಿ ಅಂತ
ಕೇಳಿದಾಗ ಬರಮದೇವ್ ಹೇಳ್ತಾರ ಏನತ್ರಿ ಆ ಹುಟ್ಟ ಮಂಜಿಕೈಲಿ ಮುಟ್ಟಿ ಪೂಜೆ ಮಾಡೋದ ತಿಳ್ಕೊಂಡ ಪರಮಾತ್ಮನ ಪೂಜೆ ಬಿಡಿಸಿ ಕಳಿಸಿದ ನನಗ ನಿಮ್ಮ ಅಣ್ಣ ಹೌದ್ರಿಪ್ಪ ಅಂದಾಗ ಮನುಷ್ಯಗೆ ನೋವು ಮಾಡ್ಕೊಂಡು ಹೌದು ಪಾರ್ವತಾದೇವಿ ಜಾಮ ಜಳಕ ಮಾಡ್ಕೊಂಡು ಕಂಚ ಸತ್ತ ಮುಕ್ಕೊಂಡು ಕೈಲಾಸಗಿರಿಗೆ ಹೋಗಿ ಪರಮಾತ್ಮನ ಬಲಿ ಬೇಡ್ತಾಳೆ ನಿಮ್ಮವ್ವ ಸೂರಮದೇವಿ ನಿಮ್ಮವ್ವ ಯಾರ ಬಲಿ ಬೇಡ್ಯಾಳ ನಮ್ಮ ಅಪ್ಪನ ಬನ್ನಿ ಆ ನಮ್ಮಪ್ಪನ ಬಲ್ಲಿ ವರ ಬೇಡ್ಯಾಳ ಯಪ್ಪ ಯಪ್ಪ ಜಗತ್ತಿನಾಗಿ ಹೆಣ್ಣಾಗಿ ಹುಟ್ಟಿ ಬಂದ ಒಳಕ್ಕ ಹೊಟ್ಟಿ ಬಂದ ಮಲಗ ಪಂಚಾಗಿದ್ರು ಬಹಳ ನೊಂದಿನ ಮಾತು ಮಾತಾಡ್ತಾರೋ ಭಗವಂತ ಹೌದು ನನಗ ಫಲಸಂತಾನ ಕೊಡುತ್ತ ಒಂಟಗಲ್ಲೇ ತಪ್ಪ ಮಾಡಿ ಹೌದು ಪರಮಾತ್ಮ ಏನ ಮಾಡಿದ ಆಕಿನ ಭಕ್ತಿಗೆ ಮೆಚ್ಚಿ ಬೆವರ ಹನಿ ನೀಡ್ಯಾನ ಹೌದು ಹೌದ್ರಿಪ್ಪ ಅದೇ ಶಿವನ ಒರಿವನ ಕಂದನೇ ಬೀರದೇವ್ ಹುಟ್ಟಿ ಬಂದಾನ ಹೌದಿಲ್ರಿ ಹೌದ್ರಿ ಕಾಕುಗಳು ಯಾರ ಕೇಳಿದ್ರು ಬೀರಪ್ಪ ಹೆಂಗ್ ಹುಟ್ಟ್ಯಾನಂದ್ರ ಶಿವನ ಒರಿವಿನ ಕಂದ ಬೀರಪ್ಪದಾನ ಬೀರಪ್ಪ ಹುಟ್ಟಬೇಕಾದ್ರ ಕಾರಣ ನಮ್ಮಪ್ಪ ಪರಮಾತ್ಮದಾನ ಹೌದು ಹೌದ್ರಿ ಹೌದಿಲ್ಲ ಹೌದು ಇರ್ಲಿ ತಮ್ಮ ಹಾ ಲಾಸ್ಟ್ ಒಂದು ನೋಡಿ ಹಾಡಿ ಬಾಳೆ ಗುರ ಮಾಡುದದು ಹೌದು ನಾಡ ಮ್ಯಾಲ ಹಾಡಿಕೆಗೆ ಹೆಸರಾಯ್ತು ಮುಗುಳಲು ರಗ ನನ್ನ ತಾನ ಸಾಕ್ಷಾತ್ ಬಸವಣ್ಣ ಮನ ತನದೇನ ತಂದೆ ಮಾಳಂಗರಾಯಾಗ ಹನಿ ಹಚ್ಚಿ ಮಣಿದ್ದೇನೆ ಪ್ರತಿದಿನ ಓ ಸಾಹಿತ್ಯ ಸಾಹಿತ್ಯ ಓ ಸಾಹಿತ್ಯ ರಚನಾ ಸೌಮಿತ್ರ ಕವನ ಓ ಸಾಹಿತ್ಯ ಸೌಕರ್ತಿ ಅಂತ ಕರೆದರು ನಾಡ ಜನ ಜನರಿಗೆ ನನ್ನ ನಮನ ಏ ಸಾಹಿತ್ಯ ಸೌಕರ್ತಿ ಅಂತ ಕರೆದರು ನಾಡ ಜನ ಆ ಜನರಿಗೆ ನನ್ನ ನಮನ